ಆತ್ಮೀಯ ಎಸ್ಎಲ್ಸಿ ವಿದ್ಯಾರ್ಥಿಗಳೇ ಇಂದು ದಿನಾಂಕ 10/4/2023 ರಂದು ಬೆಳಗ್ಗೆ ನಡೆದಿರತಕ್ಕಂತ ವಿಜ್ಞಾನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿನ ಒಂದು ಫಿಸಿಕ್ಸ್ ಕೆಮಿಸ್ಟ್ರಿ ಮತ್ತು ಬಯಾಲಜಿಯಲ್ಲಿ ಬರತಕ್ಕಂತ ಒಂದು ಅಂಕದ ಬಹುಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುತ್ತಾ ಪ್ರಶ್ನೆ ಪತ್ರಿಕೆಯನ್ನು ನೋಡುತ್ತಾ ಹೋಗೋಣ. ಸೊ ಇಲ್ಲಿ ಭಾಗ ಎ ಭೌತಶಾಸ್ತ್ರ ಅಥವಾ ಭೌತ ವಿಜ್ಞಾನದಲ್ಲಿ ಮೊದಲನೇ ಪ್ರಶ್ನೆ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ದರವನ್ನು ಅಳೆಯಲು ಬಳಸತಕ್ಕಂತ ಸಾಧನ ಯಾವುದು ಅಂತ ಹೇಳಿದ್ರೆ ಇಲ್ಲಿ ನಮಗೆ ಅಮ್ಮೀಟರ್ ಅಂತಕಂತ ಆಪ್ಷನ್ ಏನಾಗಿದೆ ಸರಿಯಾದ ಉತ್ತರವಾಗಿದೆ. ಇನ್ನು ಎರಡನೇ ಪ್ರಶ್ನೆ ಕೊಟ್ಟಿರತಕ್ಕಂತ ಚಿತ್ರವನ್ನು ಗಮನಿಸಿ ಈ ಚಿತ್ರವು ಸೂಚಿಸುವ ದೃಷ್ಟಿ ದೋಷವನ್ನು ಗುರುತಿಸಿ ಅಂತ ಹೇಳ್ತಾನೆ. ಇದಕ್ಕೆ ಸರಿಯಾಗಿರತಕ್ಕಂತ ಉತ್ತರ ಆಪ್ಷನ್ ಸಿ ಏನಾಗಿದೆ ಸಮೀಪ ದೃಷ್ಟಿ ಅಂತಕಂತದ್ದು ಸರಿಯಾಗಿರುವ ಉತ್ತರವಾಗಿದೆ. ಇನ್ನು ಮೂರನೇ ಪ್ರಶ್ನೆ ಬೆಳಕಿನ ಕಿರಣವು ವಿರಳ ಮಾಧ್ಯಮಕ್ಕೆ ಸಾಂದ್ರ ಮಾಧ್ಯಮದಿಂದ ಪ್ರವೇಶಿಸಿದೆ ಆಗ ಆ ಬೆಳಕಿನ ಕಿರಣದ ವೇಗವು ಅಂತಕಂತದಕ್ಕೆ ಇಲ್ಲಿ ಕೊಟ್ಟಿರತಕ್ಕಂತ ನಾಲ್ಕು ಆಪ್ಷನ್ಸ್ನಲ್ಲಿ ಮೊದಲ ಒಂದು ಆಪ್ಷನ್ ಎ ಏನಾಗಿದೆ ಅದು ಸರಿಯಾಗಿರತಕ್ಕಂತ ಆಪ್ಷನ್ ಎ ಕಡಿಮೆ ಆಗುತ್ತದೆ ಹಾಗೂ ನಮ್ಮದು ಕಡೆಗೆ ಬಾಗುತ್ತದೆ ಅಂತಕ್ಕಂಥದ್ದು ಸರಿಯಾಗಿರುವ ಉತ್ತರವಾಗಿದೆ. ಇನ್ನು ಪ್ರಶ್ನೆ ನಾಲ್ಕು ಸೌರ ಕುಕ್ಕರ್ನ ಒಳಭಾಗವು ಕಪ್ಪು ಬಣ್ಣವನ್ನು ಬಳದಿರ್ತಾರೆ ಏಕೆಂದರೆ ಕಪ್ಪು ಬಣ್ಣವು ಕೊಟ್ಟಿರುವ ಆಪ್ಷನ್ನಲ್ಲಿ ಸರಿಯಾಗಿರತಕ್ಕಂಥ ಉತ್ತರ ಡಿ ಆಪ್ಷನ್ ಏನಾಗಿದೆ ಅಂದರೆ ಹೆಚ್ಚು ಶಾಖವನ್ನು ಹೀರಿಕೊಳ್ಳುತ್ತದೆ ಅದಕ್ಕಾಗಿ ಇದು ಸರಿಯಾಗಿರುವ ಉತ್ತರ. ಸೊ ಹೀಗೆ ನಾವು ಮತ್ತೆ ಮುಂದಿನ ಒಂದು ಕೆಮಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಬಹುಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೋಡ್ತಾ ಇರ್ಬೋದು ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳು ಎರಡು ಅಂಕದ ಪ್ರಶ್ನೆಗಳು ಈ ಒಂದು ಭೌತ ವಿಜ್ಞಾನದಲ್ಲಿ ಬಂದಿದ್ದಾವೆ. ನಂತರ ಮುಂದೆ ನಾವು ಕೆಮಿಸ್ಟ್ರಿಯಲ್ಲಿ ಬಂದಾಗ 14ನೇ ಪ್ರಶ್ನೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು 5 ಅಂಕದ ಪ್ರಶ್ನೆ ಇದೆ ಇಲ್ಲಿ. ಸೊ ರಸಾಯನ ವಿಜ್ಞಾನದಲ್ಲಿ ಇಲ್ಲಿ ಕೊಟ್ಟಿರತಕ್ಕಂಥ 14ನೇ ಪ್ರಶ್ನೆ ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನ್ಗಳನ್ನು ವಿನಿಮಯ ಮಾಡಿಕೊಳ್ಳುವ ಪ್ರತಿವರ್ತಕಗಳು ಯಾವುದು ಅಂತಂದರೆ ಇಲ್ಲಿ ಒಂದನೇ ಆಪ್ಷನ್ ಏನಾಗಿದೆಯಲ್ಲ ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಅಂತ ಹೇಳ್ಬೋದು. ಮುಂದಿನ 15ನೇ ಪ್ರಶ್ನೆ 15ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಆಪ್ಷನ್ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಸಿ ಆಪ್ಷನ್ ಏನಾಗಿದೆ ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಅಂತ ನಾವು ಹೇಳ್ಬೋದು. ಸೊ ಮುಂದಿನ ಆ ಪ್ರಶ್ನೆಗೆ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಬರೀಬೇಕಾಗುತ್ತದೆ. ಸೊ ಈಗ ನಾವು ಬಯಾಲಜಿ ಅಂದರೆ ಜೀವ ವಿಜ್ಞಾನದಲ್ಲಿ ಬರ್ತಕ್ಕಂಥ ಒಂದು ಬಹುಆಯ್ಕೆಯ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಸೊ ಬಹುಆಯ್ಕೆಯ ಪ್ರಶ್ನೆಯಲ್ಲಿ 27ರಿಂದ ಪ್ರಾರಂಭವಾಗ್ತಾ ಇದ್ದೇವೆ ನೋಡಿಬೋದು ಇಲ್ಲಿ. ಸೊ 26ನೇ ಪ್ರಶ್ನೆ ಕೂಡ ಇದೆ ಇಲ್ಲಿ. ಎಥನಾಲನ್ನು ಹೇಗೆ ಉತ್ಕರ್ಷಿಸಲಾಗುತ್ತದೆ ಮತ್ತು ಸಾಬೂನುಗಳನ್ನು ಸ್ವಚ್ಛಗೊಳಿಸತಕ್ಕಂಥ ಪ್ರಕ್ರಿಯೆಯನ್ನು ವಿವರಿಸಿ ಒಂದು ನಾಲ್ಕು ಅಂಕದ ಪ್ರಶ್ನೆ ಅದೇ ಜೀವವಿಜ್ಞಾನ ಪಾರ್ಟ್ ಸಿ ಅಲ್ಲಿ ಬಂದಾಗ. ಸೊ 27ನೇ ಪ್ರಶ್ನೆಗೆ ಒಬ್ಬ ವ್ಯಕ್ತಿಯು ಹಾವನ್ನು ನುಡಿದ ಕೂಡಲೇ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗವು ಸಾಗುವ ಸರಿಯಾದ ಪಥ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಾಗಿದೆ ಗ್ರಾಹಕ ಜ್ಞಾನವಾಹಿ ನರಕೋಶ ಮಿದುಳು ಬೆಳ್ಳಿ ಮತ್ತು ಸಂಬಂಧ ಕಲ್ಪಿಸುವ ನರಕೋಶ ಮತ್ತು ಕ್ರಿಯಾವಾಹಿ ನರಕೋಶ ಮತ್ತು ಕಾರ್ಯನಿರ್ವಹಣೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಅಂತ ನಾವಿಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. ನಂತರದಲ್ಲಿ 29ನೇ ಪ್ರಶ್ನೆ 28ನೇ ಪ್ರಶ್ನೆ ಮಾನವರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿರ್ತವೆ ಏಕೆಂದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದರೆ ಇಲ್ಲಿ ಕೊಟ್ಟಿರುವ ಆಪ್ಷನ್ ನಾಲ್ಕರಲ್ಲಿ ಡಿ ಆಪ್ಷನ್ ಏನಾಗಿದೆ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು ಏನಂದರೆ ವೀರ್ಯಾಣುಗಳ ಉತ್ಪಾದನೆ ಅಗತ್ಯವಿರುವ ಉಷ್ಣತೆಯನ್ನು ನಿರ್ವಹಿಸಲು ಅಂತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. ಹಾಗಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಕೇವಲ ಬಹುಆಯ್ಕೆಯ ಪ್ರಶ್ನೆಗಳನ್ನು ನಾವು ನೋಡಿದೆ. ಒಂದು ಅಂಕದ ಉಳಿದಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ಮುಂದಿನ ಒಂದು ಭಾಗದಲ್ಲಿ ನೋಡೋಣ. ಧನ್ಯವಾದಗಳು. ನೋಡ್ತಾ ಹೋಗ್ಬೋದು ನೀವು.